ಹೆಸರು ಉದಯ ಲಾಪುರ್. ನಾನು ದ ರಾಯಲ್ ಎಜುಕೇಶನ್ ಅಕಾಡೆಮಿ ಸ್ಕೂಲ್ನಲ್ಲಿ ಓದುತ್ತಿದ್ದೇನೆ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಜೋಜು ಹರಿಯುವ ನದಿ, ಹಚ್ಚ ಹಸಿರಿನ ಮೈದಾನ, ಕರಿಮೋಡದ ಅಲೆಗಳು, ತಣ್ಣನೆ ಬೀಸುವ ಗಾಳಿ, ಆಕಾಶದಲ್ಲಿ ಬಣ್ಣ ಬಣ್ಣದ ಕಾಮನಬಿಲ್ಲು, ಜಿನುಗುವ ಸೋನೆಯ ಮಳೆ. ಆಗ ಒಂದು ಅಕ್ಕಿ ರೆಕ್ಕೆ ಬಿಚ್ಚಿ ಕುಣಿಯಲು ಆರಂಭಿಸಿತು. ಅದು ಕತ್ತನ್ನು ಅತ್ತ ಇತ್ತ ತಿರುಗಿಸುವುದು. ಅದು ಬಣ್ಣ ಬಣ್ಣದ ಬೀಸಣಿಕೆಯಂತೆ ಕಾಣುವುದು. ಅದು ತಕ್ಕ ತೈ ಎಂದು ಕುಣಿಯುವುದು. ಅದರ ಗರಿಯಲ್ಲಿ ಹೊಳಪುಳ್ಳ ಕಣ್ಣುಗಳಿವೆ. ಅವು ಪಳ ಪಳ ಹೊಳೆಯುವು. ಅದರ ಸುಂದರತೆಯನ್ನು ರಂಗುರಂಗಿನ ತುರಾಯಿ ಹಚ್ಚಿಸಿತು. ಅದುವೆ ಯಾವುದು? ಅದು ಹಕ್ಕಿ. ಅದುವೇ ನವಿಲು ಅಲ್ಲವೇ? ನನ್ನ ಹಸಿರು ನದಿ ಹಾಕೊಂಡು ನನ್ನ ನವಿಲನ್ನು ಮಯೂರ ಶಿಕ್ಕಿ ಸಹಸ್ರಾಕ್ಷ ಎಂದು ಕರೆಯುತ್ತಾರೆ. ನವಿಲು ಗವಿಯ ಹೊಳ್ಳಪಿಳ್ಳ ಕಣ್ಣಿದೆ. ಅದು ಹಸಿರು ನೀಲಿ ಬಣ್ಣದಿಂದ ಸಿಂಗಾರಗೊಂಡಿದೆ. ಅದರ ಸುತ್ತ ತಾಮ್ರ ಮಿಶ್ರಿತ ಬಂಗಾರ ವರ್ಣದ ಉಂಗುರ ಚಮಕಿಸುತ್ತಿದೆ. ಈ ಗರಿಯ ನೋಟ ಮನಸ್ಸನ್ನ ಸೆಳೆಯುತ್ತದೆ. ಆದ್ದರಿಂದ ನವಿಲು ಸಾವಿರ ಕಣ್ಣಿರ ಸಹಸ್ರಾಕ್ಷ ಎಂದು ಕರೆಯುತ್ತಾರೆ. ನನ್ನ ಹೆಸರು ಮೇರ್ಮಾನ್ ಪಟಾಲ್. ಕವಿಗಳು ಅದರ ರೂಪ ಲಾವಣ್ಯಕ್ಕೆ ಮುನಿಸುತ್ತಿದ್ದಾರೆ. ಅನೇಕರು ಕವಿತೆ ರಚಿಸಿದ್ದಾರೆ. ಇದು ಸುಂದರ್ಯ ಸಂಕೇತ ಆದ ಕಾರಣವೇ ಇದು ರಾಷ್ಟ್ರ ಪಕ್ಷಿ ಎಂಬ ಗೌರವ ಹೊಂದಿದ್ದಿ. ಇದನ್ನು ಹಿಂಸಿಸುವುದು ಕಳ್ಳುವುದು ಅಪರಾಧವಾಗಿದೆ. ನಾನು ಹಸಿರು ಬಿವಿ ಕೊಸುಂಬ ಅಲೆಗ. ನವಿಲು ಷಣಮುಖನ ವಾಹನ, ನವಿಲುಗರಿ ಮುರಳಿ ಮೋಹನನ ಜುತ್ತಿನ ಅಲಂಕಾರವು ಹೌದು. ನವಿಲಿನ ಆರ್ತನ ಕಂಡ ಕಲಾವಿದರು ಮಯೂರು ನಟವೆಂಬ ಕಲಾಪ್ರಕಾರವನ್ನು ಸೃಷ್ಟಿಸಿದ್ದಾರೆ. ನವಿಲಿನ ಕುಣಿತ ನಯನ ಮನೋಹರ, ಹಣ್ಣಿಗಿಲ್ಲಿದೆ ರೂಪ ಗಂಡಿಗಿದೆ. ಇದು ನವಿಲು ವಿಶೇಷ. ಹಣ್ಣು ನವಿಲು ಪುಕ್ಕಗಳು ಚಿಕ್ಕವು. ನನ್ನ ಹೆಸರು ಬಿಡಿ ಬರಹ. ನವಿಲು ಜಗತ್ತಿನ ಎಲ್ಲ ಪ್ರದೇಶಗಳಲ್ಲಿ ವಾಸಿಸುತ್ತವೆ. ಭಾರತ ಮತ್ತು ಶ್ರೀಲಂಕಾ ದೇಶಗಳಲ್ಲಿ ನವಿಲು ನೀಲಿ ಛಾಯೆ ಜಾವ ಮತ್ತು ನಯನ ಮರ ದೇಶಗಳಲ್ಲಿ ಹೊಂದಿರುತ್ತವೆ. ಇವು ಹಿಂದೂ ಹಿಂದಾಗಿ ವಾಸಿಸುತ್ತವೆ. ಇವು 15 ವರ್ಷ ಜೀವಿಸಬಲ್ಲವು. ಗುಡ್ಡದ ಹುಲ್ಲುಗಾವುಗಳಲ್ಲಿ ನದಿ ಕೆರೆ ಹೊಡೆ ಹಳ್ಳ ಹೊಡೆ ಇರುವಲ್ಲಿ ಹೆಚ್ಚು ಇರುತ್ತವೆ. ನನ್ನ ಹೆಸರು ಪೊಲೀಸ್ ಪಾತ್ರಿ. ನವಿಲು ನೋಡಲು ಎಷ್ಟು ಸುಂದರ, ಅಷ್ಟು ಶಿಸ್ತಿನ ಸಿಪಾಯಿ ಉಪಕಾರಿ. ಹೌದು, ಇದು ರೈತ ಮಿತ್ರ. ಬಡೆದ ಫಸಲಿಗೆ ಕಿಟ್ಟ ಬಾಧೆ, ತಗಿನಂತೆ ಬಡೆಗಳ ರಕ್ಷಣೆ ಮಾಡುತ್ತದೆ. ಕಿಟ್ಟ ಬಾಧೆ ತಿನ್ನಂತೆ ನದಿ ಇರುವ ಪ್ರದೇಶದಲ್ಲಿ ಹಾವುಗಳು ಸುರಿಯಲ್ಲರವು. ನನ್ನ ಹೆಸರು ಅಮ್ಮಹಾನಿ. ನವಿಲು ನೀಲಿ ಅನಗುಲೆ, ಕಣ್ಣನು ಅಣಿಸುವ ಬಾಯಿಲ್ಲಿ, ಸಾವಿರ ಕಂಗಳ ಉಳಪನು ತುರುತ ಓಡುವ ಏಕೆಯಲ್ಲಿ, ನಿನ್ನಯ ಕೊರಲಿನ ಬಣ್ಣದ ತುಂಬಿದೆ ಸುಂದರ ನೀಲಿಯ ಬಲಕನ್ನ, ನಿನ್ನಯ ಮಾಡಿದ ಕೈಗಳು ಚಲು ಅಲ್ಲಿ ಅಡಗಿದೆ ಹೇಳನ್ನ, ಅತ್ತಲು ಇತ್ತಲು ಕತ್ತಲು ತಿರುಗಿಸಿ ಕರೆಯುವೆ ಯಾರನು ಆಟಕ್ಕೆ, ನಿನ್ನಯ ಮಾಡಿದ ಕೈಗಳು ಚಲು ಅಲ್ಲಿ ಅಡಗಿದೆ ಹೇಳನ್ನ, ಅತ್ತಲು ಇತ್ತಲು ಕತ್ತಲು ತಿರುಗಿಸಿ ಕರೆಯುವೆ ಯಾರನು ಆಟಕ್ಕೆ, ಹಾಲಿನ ಜೊತೆಯಲ್ಲಿ ಹಣ್ಣನು ನಿಡುವೆ ಮರೆಯದು ಬಾನಿ ಊಟಕ್ಕೆ.